ಐವತ್ತಕ್ಕೂ ಹೆಚ್ಚು ಮನೆಗಳು ಜಲಾವೃತ. ಮನೆಯಲ್ಲಿದ್ದಂತಹ ವಸ್ತುಗಳು ಸಂಪೂರ್ಣ ನೀರು ಪಾಲು, ಬಟ್ಟೆ ದವಸ ಧಾನ್ಯ ಎಲ್ಲವೂ ಕೂಡ ನೀರಿಗೆ ಆಹುತಿಯಾಗಿದೆ. ಮಳೆರಾಯನ ಆರ್ಭಟಕ್ಕೆ ಗಡಿ ಜಿಲ್ಲೆ ಬೀದರ್ನ ಜನ ತತ್ತರಿಸಿ ಹೋಗಿರುವಂಥದ್ದು ಹಲವೆಡೆ ಅವಾಂತರ ಮಳೆರಾಯ ಅವಾಂತರ ಸೃಷ್ಟಿಸಿದ್ದಾನೆ. ನಾವೀಗ ಬೀದರ್ ನಗರದ ಕೆ ಬಿ ಕ್ವಾರ್ಟರ್ಸ್ನ ಚಿತ್ರಣವನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಈ ಒಂದು ಕ್ವಾರ್ಟರ್ಸು ಸಂಪೂರ್ಣವಾಗಿ ಜಲಾವೃತಗೊಂಡು ಕೆರೆಯಂತಾಗಿದೆ. ಇಲ್ಲಿನ ಮನೆಯ ಚಿತ್ರಣವನ್ನು ಕೂಡ ನಾವು ನಿಮಗೆ ತೋರಿಸುವಂಥ ಪ್ರಯತ್ನ ಮಾಡ್ತೀವಿ. ನೋಡ್ಬೋದು, ಕಳೆದ 24 ಗಂಟೆಗಳಿಂದ ಸತತವಾಗಿ ಸುರಿತಾ ಇರುವ ಮಳೆಯಿಂದ ಈ ರೀತಿಯಾಗಿ ಅವಾಂತರ ಸೃಷ್ಟಿಯಾಗಿರುವಂಥದ್ದು. ಸಂಪೂರ್ಣ ಜೀವನ ಅಸ್ತವ್ಯಸ್ತಗೊಂಡು ಮನೆಗಳಿಗೆ ಕೂಡ ನೀರು ನುಗ್ಗಿ ಸಾಕಷ್ಟು ಪ್ರಮಾಣದ ಹಾನಿ ಕೂಡ ಆಗಿರುವಂಥದ್ದು. ಈ ಒಂದು ಮನೆಯ ಚಿತ್ರಣ ನೀವು ನೋಡ್ಬೋದು. ಇದು ಕೆ ಬಿ ಕ್ವಾರ್ಟರ್ಸ್ನ ಮನೆಯ ಚಿತ್ರ. ಯಾವ ರೀತಿಯಾಗಿ ಒಂದು ಸಂಪೂರ್ಣ ಇಲ್ಲಿನ ಮನೆಯ ಎಲ್ಲ ಸಾಮಗ್ರಿಗಳು ಕೂಡ ನೀರಿನಲ್ಲಿ ಜಲಾವೃತಗೊಂಡಿವೆ. ಹಾಸಿಗೆ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ದವಸ ಧಾನ್ಯಗಳು ಕೂಡ ಸಂಪೂರ್ಣವಾಗಿ ನೀರಿನಲ್ಲಿ ಜಲಾವೃತ ಗೊಂಡಿರುವಂಥದ್ದು. ಈ ಒಂದು ಬಡಾವಣೆಯ ನಿವಾಸಿಗಳು ಕಳೆದ ರಾತ್ರಿ ನಿದ್ರೆ ಕೂಡ ಮಾಡದೆ ನೀರನ್ನು ಹೊರಗೆ ಹಾಕುವಂಥ ಕೆಲಸ ಮಾಡ್ತಾ ಇದ್ದಾರೆ. ಈ ಏನೊಂದು ಬೀದರ್ ಜಿಲ್ಲೆಯಲ್ಲೂ ಕೂಡ ಒಂದು ರೆಡ್ ಅಲರ್ಟ್ ಘೋಷಣೆ ಮಾಡಿರುವಂಥದ್ದು. ಈಗಾಗಲೇ ಜಿಲ್ಲಾಡಳಿತ ಕೂಡ ಕೇವಲ ನಾಮಕೆ ವಾಸ್ತೆ ಸಭೆ ಮಾಡ್ತು, ಆದರೆ ಈ ಒಂದು ಪರಿಸ್ಥಿತಿಯಿಂದ ಈ ಒಂದು ಜನರನ್ನು ಈ ಒಂದು ಪರಿಸ್ಥಿತಿಯಿಂದ ಹೊರ ತರುವಂಥ ಕೆಲಸ ಮಾತ್ರ ಆಗ್ತಾ ಇಲ್ಲ. ಪ್ರತಿ ಬಾರಿ ಕೂಡ ಮಳೆ ಹೆಚ್ಚಿನ ಪ್ರಮಾಣದಲ್ಲಿ ಬಂದಾಗ ಇದೇ ರೀತಿ ಪರಿಸ್ಥಿತಿ ಇಲ್ಲಿ ನಿರ್ಮಾಣಗೊಳ್ಳುತ್ತೆ, ಆದರೆ ಯಾರೂ ಕೂಡ ನಮ್ಮ ಸಹಾಯಕ್ಕೆ ಬರಲ್ಲ ಎಂಬ ಮಾತನ್ನು ಇಲ್ಲಿನ ಸ್ಥಳೀಯರು ಕೂಡ ಹೇಳ್ತಾ ಇರುವಂಥದ್ದು. ಇಲ್ಲಿನ ಬಡಾವಣೆ ನಿವಾಸಿಗಳು ನಮ್ಮ ಜೊತೆಗಿದ್ದಾರೆ, ಅವ್ರಿಗೆ ಮಾತಾಡಿಸುವಂಥ ಪ್ರಯತ್ನ ನಾವು ಮಾಡ್ತೀವಿ. ಯಾವಾಗಿನಿಂದ ಆಗಿದ್ರಿ ಹಿಂಗೆ? ನಿನ್ನೆ ರಾತ್ರಿಯಿಂದ ಮಳೆ ಬರ್ತಾ ಇಲ್ಲ. ಪ್ರತಿ ಸರಿ ಮಳೆ ಬಂದಾಗ ಹಿಂಗೆ ಆಗ್ತದ್ರಿ? ಹಾ, ಪ್ರತಿ ಸಲ ಮಳೆ ಬಂದಾಗ ನೀರು ನಿಂದಿರ್ತಾವ, ಇಷ್ಟೇ ಆಯ್ತದ್ರಿ. ಬಹಳ ಇದ್ದದ ಪ್ರಾಬ್ಲಮ್. ಎಷ್ಟು ದಿವಸ ಇರ್ತಾವ ಹಿಂಗೆ ನೀರು ಹಿಂಗೆ ಅಂತ? ಒಂದೇ ಈಗ ಹೋಗಲ್ಲೇ, ಮುಂದೆ ಒಂದು 2 ದಿವಸ ಇಲ್ಲೇ ನಿಂತು ಬಿಡ್ತಾವ್ರಿ. ಸೊ ಇದು ಇಲ್ಲಿನ ಸ್ಥಳೀಯರ ನೋವಾಗಿತ್ತು. ಏನೊಂದು ಪ್ರತಿ ಬಾರಿ ಕೂಡ ಮಳೆ ಬಂದಾಗ ಇದೇ ರೀತಿಯ ಅವಾಂತರ ಸೃಷ್ಟಿಯಾಗುತ್ತದೆ. 2-3 ದಿವಸ ನಾವು ಇದೇ ನೀರಲ್ಲಿ ಇರಬೇಕಾಗ್ತದೆ. ನಿದ್ರೆ ಇಲ್ಲ ಮತ್ತು ಕರೆಂಟ್ ಕೂಡ ಇಲ್ಲದೆ ಇಂಥ ಪರಿಸ್ಥಿತಿ ನಿರ್ಮಾಣಗೊಳ್ಳುತ್ತೆ ಎಂಬ ಮಾತನ್ನು ಸ್ಥಳೀಯರು ಹೇಳ್ತಾ ಇರುವಂಥದ್ದು. ಕ್ಯಾಮ್ರಾಮನ್ ಹನುಮನ್ ಜೊತೆ ಲಿಂಗೇಶ್ ಮರ್ಕಲೆ, ಸುವರ್ಣ ನ್ಯೂಸ್, ಬೀದರ್.